ಅಂಡ್ ಸರ್ ಇನ್ನೊಂದೇನಂತ ಹೇಳಿದ್ರೆ ಸೊ ನಮ್ಮ ವೀಕ್ಷಕರಿಗೆ ಸೊ ಇಂಜಿನ್ ಡಿಕಾರ್ಬನೈಸೇಷನ್ ನ ಸಜೆಸ್ಟ್ ಮಾಡ್ತೀರಾ? ಮಾಡಿಸ್ಕೊಬಹುದು ಸರ್? 100% ಮಾಡಿಸ್ಕೊಬಹುದು ಸರ್. ನಾನು ಅಯ್ಯೋ ಇದೆಲ್ಲ ಏನ್ ಅದೇನ್ ಗ್ಯಾಸ್ ಕಾಣಲ್ಲ ನಮ್ಗೆ, ಸುಮ್ನೆ ಏನೋ ಅವ್ರೊಂದ್ ಮಿಷಿನ್ ಮಡಿಕೊಂಡಿರ್ತಾರೆ, ಮಿಷಿನ್ ಹಾಕೊಂಡ್ ಬಿಡ್ತಾರೆ, ನಮ್ಗೇನ್ ಗೊತ್ತಾಗುತ್ತೆ ಅನ್ಕೊಂಡಿದ್ದೆ. ಇವಾಗ ನಾನು ಓಡಿಸ್ತಾ ಇದೀನಲ್ಲ, ಇವಾಗ ಗೊತ್ತಾಗ್ತಾ ಇದೆ ಇದೇನಕ್ಕೆ ಹೆಲ್ಪ್ಫುಲ್, ಏನಕ್ಕೆ ಯೂಸ್ ಆಗುತ್ತೆ ಅಂತ. ಹೌದು. ಸೊ 20 ಸ್ಪೀಡ್ ಬಂದು 20ಗಿಂತ ಕಮ್ಮಿ ಇದೆ. ಸೊ ಗೇರ್ ನೋಡಿ, 3rd ಗೇರ್ ಆರಾಮಾಗಿ ಮೂವ್ ಆಗ್ತಾ ಇದೆ, ವಿತೌಟ್ ಎನಿ ಗೇರ್ ಚೇಂಜ್ ಆರಾಮಾಗಿ ಮೂವ್ ಆಗ್ತಿದೆ. ಸೊ ಇದು ಸಖತ್ ಪಿಕಪ್ ಅಂತ ಹೇಳ್ಬೋದು. ಹಾಯ್ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ನಾನು ಫಸ್ಟು ಇಂಜಿನ್ ಡಿಕಾರ್ಬನೈಸೇಷನ್ ವಿಡಿಯೋ ಮಾಡಿದ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದ ಕಾರ್ ಕಾರ್ಡಿಯಾಕ್ ಅಂತ ಹೇಳಿ. ಸೊ ಇದು ಬಂದು ನಿಮಗೆ ಮಲ್ಲೇಶ್ವರಮಲ್ಲಿ ಬರುತ್ತೆ, ಇಲ್ಲೇ ಫಸ್ಟ್ ವಿಡಿಯೋ ಮಾಡಿದ್ದು ನಾನು. ಆ್ಯಂಡ್ ಇವತ್ತು ನಾನು ಒಂದು ಕಾರ್ ತೊಗೊಂಬಂದಿದ್ದೀನಿ. ಇದು ಯಾವ ಕಾರು ಕಿರಣ್ ತಂದಿರೋದು? ಸೊ ಇದು ಎಲ್ಲೂ ನೋಡಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಇದು ನನ್ನ ಫ್ರೆಂಡ್ ಕಾರು. ಸೊ ಅವ್ನು ತುಂಬ ದಿನದಿಂದ ಕೇಳ್ತಾ ಇದ್ದ ನನ್ನ ಕಾರ್ಗೂ ಕೂಡ ಮಾಡಿಸ್ಕೊಡು ಇಂಜಿನ್ ಡಿಕಾರ್ಬನೈಸೇಷನ್ ಅಂತ ಹೇಳಿ. ಆ್ಯಂಡ್ ಇದು ಬಂದು ಆಲ್ಮೋಸ್ಟ್ 89,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಹ್ಯುಂಡೈ ವೆನ್ಯೂ SX ಆಪ್ಷನಲ್, ಇದು ಟಾಪ್ ಎಂಡು. ಆ್ಯಂಡ್ ಈ ಕಾರು ಆಲ್ಮೋಸ್ಟ್ 89,000 ಕಿಲೋಮೀಟರ್ ಡ್ರಿವನ್ ಆಗಿರೋದ್ರಿಂದ ಪರ್ಫಾರ್ಮೆನ್ಸ್ ತುಂಬಾ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಮೈಲೇಜ್ ಕೂಡ ಡ್ರಾಪ್ ಆಗಿದೆ. ನಾನು ಯೂಶಲಿ ಓಡಿಸ್ತಾ ಇರ್ತೀನಿ ಈ ಗಾಡಿನ, ಆ್ಯಂಡ್ ಡೀಸೆಲ್ ವೇರಿಯಂಟ್ ಇದು. ಸೊ ಹಾಗಾಗಿ ಸ್ವಲ್ಪ ಪರ್ಫಾರ್ಮೆನ್ಸ್ ಖಂಡಿತವಾಗ್ಲೂ ಕಮ್ಮಿ ಆಗಿದೆ. ಸೊ ಇದಾದಮೇಲೆ ಇದನ್ನು ಮಾಡಿಸಾದ್ಮೇಲೆ ನಿಜವಾಗ್ಲೂ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತಾ? ಸೊ ಇದನ್ನೆಲ್ಲ ನಾನು ಕೂಡ ಕಾದು ನೋಡ್ತಿದ್ದೀನಿ, ಆಗುತ್ತಾ ಇಲ್ವಾ ಅಂತ ಹೇಳಿ ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ. ಸೊ ಬನ್ನಿ, ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ವೀಕ್ಷಕರೇ, ಮೊದಲಿಗೆ ಈ ಕಾರ್ಗೆ ಡಿಕಾರ್ಬನೈಸೇಷನ್ ಮಾಡ್ಸೋಕ್ಕೂ ಮುಂಚೆ ಸೊ ಇದ್ರದ್ದು ಬೆನಿಫಿಟ್ಸ್ ಆಗಿರ್ಬೋದು, ಇದರಿಂದ ಏನಾದರೂ ಡಿಮೆರಿಟ್ಸ್ ಇದೆಯಾ, ಸೊ ಪ್ರತಿಯೊಂದು ತಿಳ್ಕೊಂಬಿಡೋಣ. ಇವತ್ತು ನಮ್ಮ ಜೊತೆಗೆ ಕಾರ್ ಕಾರ್ಡಿಯಾಕ್ ಟೀಮ್ನ ಪುನೀತ್ ಸರ್ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಚಾನಲ್ಗೆ ವೆಲ್ಕಮ್ ಮಾಡಿಕೊಂಡು ನಮ್ಮ ಲಾಸ್ಟ್ ವಿಡಿಯೋ ರೆಸ್ಪಾನ್ಸ್ ಯಾವ ಥರ ಇತ್ತು, ಈ ಥರ ಪ್ರತಿಯೊಂದು ಡೀಟೇಲ್ಸ್ ತೊಗೊಳ್ತಾ ಹೋಗೋಣ. ಸರ್ ನಮಸ್ಕಾರ. ನಮಸ್ತೆ ಸರ್. ಲಾಸ್ಟ್ ವಿಡಿಯೋ ರೆಸ್ಪಾನ್ಸ್ ಯಾವ ಥರ ಇತ್ತು? ತುಂಬಾ ಚೆನ್ನಾಗಿತ್ತು, ತುಂಬಾ ಗುಡ್ ಅಮೌಂಟ್ ಆಫ್ ಕಸ್ಟಮರ್ಸ್ ಇಂಟೇಕು ಇತ್ತು. ಓಕೆ, ಸೊ ಚೆನ್ನಾಗಿತ್ತು, ಒಳ್ಳೆ ರೆಸ್ಪಾನ್ಸು ಬಂತು. ಥ್ಯಾಂಕ್ ಯು ಸರ್. ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇಬ್ಬರಿಗೆ ಗಿವ್ ಅವೇ ಮಾಡ್ತಿದ್ದೀರಾ, ಥ್ಯಾಂಕ್ ಯು ಸೋ ಮಚ್. ಫ್ರೀ ಸರ್ವಿಸ್ ಕೊಡ್ತಿರೋದಕ್ಕೆ. ಸರ್, ಇವಾಗ ಈ ಒಂದು ಡಿಕಾರ್ಬನೈಸೇಷನ್ ಅಂದರೆ ಏನು, ಎಕ್ಸಾಕ್ಟ್ಲಿ ಏನು, ಆ್ಯಂಡ್ ಇದರಿಂದ ಏನು ಬೆನಿಫಿಟ್ಸ್ ಆಗುತ್ತೆ, ಸೊ ಇದನ್ನು ಮಾಡಿಸೋದ್ರಿಂದ ಏನಾದರೂ ಲೈಕ್ ಸೈಡ್ ಎಫೆಕ್ಟ್ಸ್ ಇದೆಯಾ? ಸೊ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಸರ್. ಮೇನ್ಲಿ ಡಿಕಾರ್ಬನೈಸಿಂಗ್ ಅಂದರೆ ಇದು ಇಂಜಿನ್ ಕ್ಲೀನಿಂಗ್ ಅಥವಾ ನಾವು ವೆಹಿಕಲ್